ಮಾಜಿ ಸಚಿವ ಹೆಚ್ ಡಿ ರೇವಣ್ಣಗೆ ಹೊಟ್ಟೆ ನೋವು ಜೊತೆಗೆ ಹೊಟ್ಟೆ ಉರಿ ಅಂತ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಬಿ ಪಿ ಮತ್ತು ಶುಗರ್ ನಾರ್ಮಲ್ ಇದೆ ಅಂತ ಈಗಾಗಲೇ ವೈದ್ಯರು ರಿಪೋರ್ಟ್ ಕೊಟ್ಟಿದ್ದಾರೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗಿತ್ತು. ಹೆಚ್ಚಿನ ಪರೀಕ್ಷೆಗಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಮಾಜಿ ಸಚಿವ ಹೆಚ್ ಡಿ ರೇವಣ್ಣಗೆ ಹೊಟ್ಟೆ ನೋವು ಜೊತೆಗೆ ಹೊಟ್ಟೆಯಲ್ಲಿ ಉರಿ ಆಗ್ತಾ ಇದೆ. ಇನ್ನೊಂದು ಕಡೆ ಬಿ ಪಿ ಶುಗರ್ ನಾರ್ಮಲ್ ಇದೆ ಅನ್ನುವಂತಹ ಮಾಹಿತಿಯನ್ನು ವೈದ್ಯರು ಈಗ ಹೇಳ್ತಾ ಇದ್ದಾರೆ. ಇನ್ನು ಬೌರಿಂಗ್ ಆಸ್ಪತ್ರೆಯಲ್ಲಿ ಕೂಡ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸಲಾಗಿತ್ತು. ಹೆಚ್ಚಿನ ಪರೀಕ್ಷೆಗಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ಅವರನ್ನು ದಾಖಲು ಮಾಡಲಾಗಿತ್ತು. ಇನ್ನು ಗ್ಯಾಸ್ಟ್ರಿಕ್ನಿಂದ ಹೊಟ್ಟೆ ನೋವು ಬಂದಿದೆ ಅಂತ ಈಗಾಗಲೇ ವೈದ್ಯರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಮಾಜಿ ಸಚಿವ ಹೆಚ್ ಡಿ ರೇವಣ್ಣ ಅವರು ಮಹಿಳಾ ಅಪಹರಣದ ಆರೋಪದಡಿ ಕಸ್ಟಡಿಯಲ್ಲಿ ಇದ್ದಾರೆ. ಹಾಗಾಗಿ ಸಹಜವಾಗಿಯೇ ಮನೆಯಲ್ಲಿ ಊಟ ಮಾಡ್ತಾ ಇದ್ರು. ಮನೆಯಿಂದ ಈಗ ಕಸ್ಟಡಿಗೆ ತೆಗೆದುಕೊಂಡಾಗ ಅಲ್ಲಿಯ ಊಟಕ್ಕೂ ಮನೆ ಊಟಕ್ಕೂ ಕೂಡ ಒಂದಿಷ್ಟು ವ್ಯತ್ಯಾಸಗಳು ಕಂಡು ಬಂದಾಗ ಸಹಜವಾಗಿಯೇ ಊಟ ಸೆಟ್ ಆಗಲ್ಲ. ಆ ಒಂದು ರೀಸನಿಂದ ಅವರಿಗೆ ಹೊಟ್ಟೆ ಉರಿ ಗ್ಯಾಸ್ಟ್ರಿಕ್ ಆಗಿರಬಹುದೇನೋ. ಒಟ್ಟಿನಲ್ಲಿ ಹೆಚ್ಚುವರಿ ಚಿಕಿತ್ಸೆಗಾಗಿ ಅವರಿಗೆ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಇನ್ನೊಂದು ಕಡೆ ಮಹಿಳಾ ಅಪಹರಣ ಆರೋಪದಡಿ ರೇವಣ್ಣ ಒಂದಿಷ್ಟು ಕಸ್ಟಡಿಯಲ್ಲಿರೋದ್ರಿಂದ ಸಹಜವಾಗಿಯೇ ಒಂದು ವಿಚಲಿತರಾಗಿರ್ತಾರೆ, ಗಾಬರಿ ಆಗಿರ್ತಾರೆ, ಒಂದಿಷ್ಟು ಟೆನ್ಷನ್ ಆಗಿರ್ತಾರೆ. ಸಹಜವಾಗಿಯೇ ಒಂದಿಷ್ಟು ದೇಹದಲ್ಲಿ ವೈಪರೀತ್ಯಗಳು ಕಂಡು ಬಂದಾಗ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀಳುತ್ತೆ. ಆರೋಗ್ಯ ಏರುಪೇರಾಗಿರಲಿಕ್ಕೆ ಇದು ಒಂದು ರೀಸನ್ ಇರ್ಬೋದು. ಒಟ್ಟಿನಲ್ಲಿ ಈಗ ಡಾಕ್ಟರೇ ಮಾಹಿತಿಯನ್ನು ಕೊಟ್ಟಿರೋದ್ರಿಂದ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಅವ್ರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ಅವ್ರನ್ನ ದಾಖಲು ಮಾಡ್ತಾ ಇರುವಂತಹ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಕೇಸ್ ಬೇರೆ ರೀತಿಯಾದಂತಹ ಒಂದು ತಿರುವನ್ನು ಪಡ್ಕೊಳ್ತಾ ಇದೆ. ಇನ್ನೊಂದು ಕಡೆ ಅವರಿಗೆ ಹೆಲ್ತಲ್ಲೂ ಕೂಡ ಒಂದಿಷ್ಟು ವಿಪರೀತವಾದಂತಹ ಪರಿಣಾಮ ಬೀಳ್ತಾ ಇರೋದ್ರಿಂದ ಸಹಜವಾಗಿಯೇ ಅವರಿಗೆ ಬಿ ಪಿ, ಶುಗರ್ ಮತ್ತು ಬೇರೆ ಬೇರೆ ಸಮಸ್ಯೆಗಳು ಈಗ ಕಾಣಿಸ್ಕೊಳ್ತಾ ಇರೋದ್ರಿಂದ ಚಿಕಿತ್ಸೆ ಅನಿವಾರ್ಯ ಅಂತ ಸ್ವತಃ ಡಾಕ್ಟ್ರೇ ವೈದ್ಯಾಧಿಕಾರಿಗಳೇ ಹೇಳ್ತಾ ಇರೋದ್ರಿಂದ ಅವ್ರನ್ನ ಆಸ್ಪತ್ರೆಗೆ ಸೇರಿಸುವಂತಹ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಮತ್ತೊಂದು ಕಡೆ ಮೊನ್ನೆ ಅವ್ರನ್ನ ಅರೆಸ್ಟ್ ಮಾಡಿದ ದಿವಸನೂ ಕೂಡ ಅವ್ರನ್ನ ಬೌರಿಂಗ್ ಆಸ್ಪತ್ರೆಯಲ್ಲಿ ಅಂದರೆ ಪ್ರೈಮರಿ ಹೆಲ್ತ್ ಚೆಕಪ್ ಅನ್ನು ಮಾಡ್ತಾರಲ್ಲ, ಯಾರನ್ನೇ ಅರೆಸ್ಟ್ ಮಾಡಿದ್ರು ಕೂಡ ಒಂದಿಷ್ಟು ಫಾರ್ಮಾಲಿಟಿಗಳಿರ್ತವೆ. ಆ ಫಾರ್ಮಾಲಿಟಿ ಪ್ರಕಾರವಾಗಿ ಅವ್ರನ್ನ ಆಸ್ಪತ್ರೆಗೆ ಸೇರಿಸಿ ಆ ಹೆಲ್ತ್ ಚೆಕಪ್ಪನ್ನು ಮಾಡಬೇಕು. ಮೊದಲ ದಿನವೂ ಕೂಡ ಅವರಿಗೆ ಇ ಸಿ ಜಿಯನ್ನು ಮಾಡಿಸ್ತಾರೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು, ಬಿ ಪಿ, ಶುಗರ್ ಅವೆಲ್ಲ ಒಂದಿಷ್ಟು ನಾರ್ಮಲ್ ಆಗಿತ್ತು. ಆದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಈಗ ಯಾಕೋ ಉಲ್ಬಣ ಆದಂತೆ ಕಾಣ್ತಾ ಇದೆ ರೇವಣ್ಣ ಅವರಿಗೆ. ಯಾಕೋ ಅವರಿಗೆ ಆ ಕಸ್ಟಡಿಯಲ್ಲಿ ಕೊಡುವಂಥ ಊಟ ಸೆಟ್ ಆಗ್ತಾ ಇಲ್ವೋ, ಮನೆ ಊಟಕ್ಕೂ ಇಲ್ಲಿ ಕಸ್ಟಡಿಯಲ್ಲಿ ಕೊಡ್ತಾ ಇರುವಂತಹ ಊಟಕ್ಕೂ ಕೆಲವರಿಗೆ ಊಟ ನೀರು ಚೇಂಜ್ ಆದರೆ ಆರೋಗ್ಯದ ಮೇಲೆ ಒಂದಿಷ್ಟು ವ್ಯತಿರಿಕ್ತ ಪರಿಣಾಮಗಳು ಬೀಳ್ತವೆ. ಅದೇ ರೀತಿಯಲ್ಲಿ ರೇವಣ್ಣ ಅವರಿಗೂ ಕೂಡ ಆರೋಗ್ಯದ ಮೇಲೆ ಊಟ ಚೇಂಜ್ ಆಗಿದ್ದಕ್ಕೆ ಪರಿಣಾಮ ಬಿದ್ದಿರಲಿಕ್ಕೂ ಕೂಡ ಸಾಧ್ಯತೆ ಇದೆ. ಹಾಗಾಗಿ ಅವ್ರನ್ನ ಈಗ ಆಸ್ಪತ್ರೆಗೆ ಸೇರಿಸಿರುವಂತಹ ದೃಶ್ಯಾವಳಿಯನ್ನು ಗಮನಿಸ್ತಾ ಇದ್ದೀರ.
ಹೋಗಲ್ಲ.